ಪಿಎಂ ಕಿಸಾನ್ ಯೋಜನೆಯಲ್ಲಿ ಜಿಲ್ಲೆಯಲ್ಲಿ ಪ್ರಕೃತಿ ಕುಂಠಿತದ ಎಫೆಕ್ಟ್ನಿಂದಾಗಿ ಮೈಸೂರು ಜಿಲ್ಲೆಯ ಸರ್ಕಾರಿ ನೌಕರರ ರಜೆಗೆ ಜಿಲ್ಲಾಧಿಕಾರಿ ಬ್ರೇಕ್ ಹಾಕಿದ್ದಾರೆ. ನಾಲ್ಕನೇ ಶನಿವಾರ ದಿನಾಂಕ 23 ಹಾಗೂ ಭಾನುವಾರ 24 ಸರ್ಕಾರಿ ರಜೆಯನ್ನ ರದ್ದುಗೊಳಿಸಿದ್ದು, ಹಿರಿಯ ಅಧಿಕಾರಿ ಆದೇಶದ ಮೇರೆಗೆ ಮೈಸೂರು ಜಿಲ್ಲಾಧಿಕಾರಿ ಈ ಸುತ್ತೋಲೆ ಹೊರಡಿಸಿದ್ದಾರೆ. ರಜಾ ದಿನಗಳಲ್ಲಿ ಅಧಿಕಾರಿಗಳ ಸೇವೆ ಬಳಸಿಕೊಳ್ಳುವುದಕ್ಕೆ ರೈತರಿಗೆ ಡಿಸಿ ಮನವಿ ಮಾಡಿಕೊಂಡಿದ್ದಾರೆ. ಶನಿವಾರ ಮತ್ತು ಭಾನುವಾರ, ನಾಲ್ಕನೇ ಶನಿವಾರ ದಿನಾಂಕ 23 ತಾರೀಕು ಹಾಗೂ ಭಾನುವಾರ 24 ತಾರೀಕು ಸರ್ಕಾರಿ ರಜೆಯನ್ನ ರದ್ದುಗೊಳಿಸಲಾಗಿದ್ದು, ಹಿರಿಯ ಅಧಿಕಾರಿಗಳ ಆದೇಶದ ಮೇರೆಗೆ ಮೈಸೂರು ಜಿಲ್ಲಾಧಿಕಾರಿ ಸುತ್ತೋಲೆ ಹೊರಡಿಸಿದ್ದಾರೆ. ಹಾಗೂ ಈ ಎರಡೂ ದಿನಗಳ ಅಧಿಕಾರಿಗಳ ಸೇವೆಯನ್ನ ರೈತರು ಬಳಸಿಕೊಳ್ಳಬೇಕು ಅಂತ ಡಿಸಿ ಮನವಿ ಮಾಡಿದ್ದಾರೆ. ಕುಟುಂಬಸ್ಥರ ಜೊತೆ ಹೊರಗಡೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಶಾಕ್ ಅಂತೂ ಆಗಿದೆ. ರೈತರಿಗೆ ವರ್ಷಕ್ಕೆ 3 ಸಮಾನ ಕಂತುಗಳಲ್ಲಿ 6,000 ನೀಡಲಾಗುತ್ತೆ. ಪಿಎಂ ಕಿಸಾನ್ ಸಮ್ಮಾನ ಧನ ಸಹಾಯಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಜೂನ್ 28 ಕೊನೆಯ ದಿನ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಮಧುಸೂದನ್, ಚುರುಕು ಮುಟ್ಟೋವರೆಗೆ ಅಧಿಕಾರಿಗಳು ಕೆಲಸ ಮಾಡೋದಿಲ್ವಾ ಅನ್ನೋ ಪ್ರಶ್ನೆ ಈ ಘಟನೆಯಿಂದ ವ್ಯಕ್ತವಾಗುತ್ತೆ. ಎರಡು ದಿನಗಳು, ಶನಿವಾರ ಮತ್ತು ಭಾನುವಾರ, ಅಧಿಕಾರಿಗಳು ಕೆಲಸ ಮಾಡಲೇಬೇಕು ಅನ್ನುವ ಸುತ್ತೋಲೆ ಹೊರಟಿದೆ. ಸೊ ಯಾವ ರೀತಿ ಇದು ರೈತರಿಗೆ ಅನುಕೂಲವಾಗುತ್ತೆ, ಅಧಿಕಾರಿಗಳಿಗೆ ಯಾವ ರೀತಿ ಶಾಕ್ ಆಗಿದೆ? ಎನ್ನಂತೆ ಅಧಿಕಾರಿಗಳಿಗೆ ಖಂಡಿತವಾಗ್ಲು ದೊಡ್ಡ ಮಟ್ಟದ ಶಾಖೆ ಅಂತಾನೆ ಹೇಳ್ಬೇಕು. ಯಾಕಂತಂದ್ರೆ ರಜೆ ಸಿಕ್ಕಿದ್ರೆ ಸಾಕು, ಅಥವಾ ವೀಕೆಂಡ್ ಗಳು ಸಿಕ್ಕಿದ್ರೆ ಸಾಕು, ಅವುಗಳಲ್ಲಿ ಮಜಾ ಮಾಡ್ಲಿಕ್ಕೆ ಅಥವಾ ಔಟಿಂಗ್ ಹೋಗ್ಲಿಕ್ಕೆ ಬೇಕಾದಂತ ಎಲ್ಲಾ ಪ್ಲಾನ್ ಗಳನ್ನ ಅವ್ರು ಮಾಡ್ಕೊಂಡಿರ್ತಾರೆ ಒಂದು. ಆದ್ರೆ ಇಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಅಭಿರಾಮ್ ಜಿ ಶಂಕರ್ ಅವರು ಹೊರಡ್ತಿರ್ತಕ್ಕಂತ ಈ ಸುತ್ತೋಲೆ ಆದೇಶ ಪತ್ರ ಏನಿದೆ, ಇದರ ಉದ್ದೇಶ ಎಷ್ಟೇ ಇರ್ತಕ್ಕಂಥದ್ದು, ಏನು ಪ್ರತಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಪ್ರತಿ ಗ್ರಾಮ ಪಂಚಾಯತಿಗಳೇನಿವೆ ಅಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆ ಏನಿದೆ ರೈತರಿಗೆ, ಅಂದ್ರೆ ಈ ವರ್ಷದ ಮುಂಗಾರು ಆಲ್ರೆಡಿ ವಿಫಲ ಆಗಿರ್ತಕ್ಕಂಥದ್ದು, ಈ ಸಂದರ್ಭದಲ್ಲಿ ರೈತರಿಗಾಗಿರ್ತಕ್ಕ ಅನಾನುಕೂಲಗಳವೆಲ್ಲವನ್ನೂ ಕೂಡ ಸರಿದೂಗಿಸ್ಬೇಕು. ಜೊತೆಗೆ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ರೈತರಿಗೆ ಸಿಗ್ಬೇಕಾದ ಹಣಕಾಸಿನ ದುಡ್ಡುಗಳಿಂದ ಅದು ರೈತರಿಗೆ ಇನ್ನೂ ಕೂಡ ತಲುಪಿಲ್ಲ. ಅವುಗಳ ಕೆಲಸ ಕಾರ್ಯಗಳು ಹಿಂದೆ ಬಿದ್ದಿರೋ ಕಾರಣದಿಂದಾಗಿನೇ ಕೂಡ ಈ ತಿಂಗಳ ಒಳಗಾಗಿ ಅವುಗಳನ್ನ ಸಂಪೂರ್ಣಗೊಳಿಸಲಿಕ್ಕೆ ಮುಂದೆ ಬರ್ತಕ್ಕಂತ, ಅಂದ್ರೆ ಈಗ ನಾಳೆ ರಜೆ ಏನಿದೆ, ಸರ್ಕಾರ ಹೊರಡಿಸಿದಂತ ರಜೆ ಏನಿದೆ, ಆ ರಜೆಯನ್ನ ಮತ್ತೆ ಭಾನುವಾರವನ್ನ ಕ್ಯಾನ್ಸಲ್ ಮಾಡಿ ಇದಕ್ಕೆ ಕೆಲಸವನ್ನ ಮಾಡ್ಬೇಕು ಅಂತೇಳಿ ಈ ಒಂದು ಆದೇಶವನ್ನ ಮಾಡಿದ್ದಾರೆ. ಈ ಆದೇಶ ಮಾಡಿರೋ ಸಹಜವಾಗಿನೇ ಕೂಡ ಅಲ್ಲಿ ಕೆಲಸ ಮಾಡ್ತಕ್ಕಂತ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ದೊಡ್ಡ ಮಟ್ಟದ ಶಾಖೆ ಆಗಿದೆ ಭವನ. ಎಸ್, ಧನ್ಯವಾದ ಮಧು ನಿಮ್ಮೆಲ್ಲ ಮಾಹಿತಿಗೆ.